नम फेस्बुक फ्रेंड्स के नमस्कार ना सज्जापुर ग्राम सज्जापुर केरे हत्री केरे अंतवे स्वल्प नोड़ कसने तुम्सबिटार केरे मुझक कसदल हमारे यारप तुम्तार इली ग्राम पंचायती पीडीओ कौन नावे हाँता अद्क बैंक हिड़ता अंत आर पीडीओ हेलबोद पीडीओ कानून बहुत गोती गल पीडीओ के स्वल्प ज्ञान मत पीडीओ अधिकारी पीडीओ अंदर अभिवृद्धि अधिकारी अंत अधिकारी इला कस हाकबार्ता गुत्तु हाँता अवर्गन गोतिल निजवा नोड़ वीक्षक इरे मुझक कसदल अंत नहीं नो यक मुझदार अंद्रे गवर्नमेंट अधिकारी पालार अंद्रे मटक इन मतक नम्बे केरे तुम केरे पोलिस गोतिलवा पीडियो केरे हिटको स्वच्छता अंत गोतिलवा स्वच्छता स्वच्छ भारत अंतर स्वच्छ भारत इतक अल पंचायती पकड़ कसगे तक बंदर हाकोदा स्वच्छ भारत मा वीक्षक यक अधिकारी भ्रष्ट भ्रष्ट अन्बोदेनो गोतिल आ मटक हमारे एला कस इतक डंप्रा नोड़ सौजन्यू इला अधिकारी नो वीक्षक आ कड़े सती हम नोडक बंद मटक के केरे हाकार अंत कस आ मटक हाकबोद अंत गोतिल मट कस हाक नोड़ी नाचिके आगे पीडीओ पीडीओ निज्वाग्लू सज्जापुर पीडीओ नाचिके आगे नाचिके मान मर इंत केस नन के फोन हेल्ती हाउस ना हाथी बैंक हेती है इन गु कानून पीडियोरेवेन ओदबिटी पीडीओ कल्क ना गोतिल कस एल्लाको कस विलेवरी अल्लू जग निगदी पड़े जग इला तहसीलदार हर जग तक कस हाक जग मे गोतिलवा केरे इन हर केरे हाक तुम इली पोल्यूशन आगे इली मीन पोल्यूशन आगते आर भूमि होते यार कुड़ो नहीं हाकि बोर्वेलो हाकि के बोर्वेल हाकदी के पंचायती तिर्ग यार मुंशे को पंचायती पंचायती इओ मेले सीओ अद गवर्नमेंट इश् दिपार्टमेंट है आरडीपीआर डिपार्टमेंट तुम्बा दौड़ एल अधिकारी नम तुम्बा दौड़ आर सवि ऐर पंचायती हर हर सवि आगे ना हे नोडको अंत लास्ट टाइम अतिक्वर हेतु ना अतिक्वर्गे प्रिंसिपल सेक्रेटरी आगद अतिक्वर्गे सर सवि नहीं निभायस्ती अंतर आ हे को नम्बर बरबार ना कंप्लेंट नहीं परहार नोडो परहार स्वामी मट कस हाकु मट कसाय स्वच्छ भारत इवत स्वच्छ भारत आचे हेल्तर मकदल पौडर हाँ बेल्ले कलस्ती नो अदे तर पंचायती अल्लीको बंद हद्नेर जन कुछ रोग साय इला गवर्नमेंट हास्पिटल सरी कड़े पंचायती भ्रष्ट हिड़ा भ्रष्ट आगे पंचायती आगो कण्ड मुझक तहसीलदार या इन चिल्ड्रे बोद केरे तहसीलदार मत आर ई वि मत डिटी बरते नोडले तिर्ग नोडल हाँ मेडिकल वेस्ट इतना नोड अल्ल नोड़ मेडिकल वेस्ट हाकबा के गोतिल नं आर ई मत विएगंतुगे वि केरे गल के मट अधिकारी अधिकारी जॉब के संबल मूवे तारीख बंद संबल बिद्रे साकष्टे यार हंगनक हमी आ मट के सिसम भ्रष्टाचार हिड़ोग भ्रष्ट आगे कड़ी हंगे विश्व नहीं ना जन एचेक अंद्रे मुद्दे दिन नम के नो के आलरे कल भाग मुझार इन मिद मुझकोबिड़ता इवर अर्थ आयता मट के भ्रष्टाचार आगता है असह्य आगत नं नोडिट अली मेन रोड के बरक अस्ट गलीजे ओडाटक आगोद रोड लाय सत्तर नाय तकार पंचायती यहा मटक नो स्वामी इष्ट हेल्ता नान मत मुग्सा नवीन मतर नमस्कार इवती आनेकल तालूक सर्जापुर होबली होबड़ी दोड केरे अंत भागल होबड़ी दोड केरे दोड केरे रीतली का स्थीय के यहा रीति अनुकूल मोड़ो अंदे इवो पीडीओ हर मतदा मत अद नमेंगे ऊहा आंसर को
ಅದಾದ್ಮೇಲೆ ಡಿಟಿ ಅವರ ಹತ್ರನು ಮಾತಾಡಿರ್ತಾರೆ, ನಾಳೆ ಬಂದು ಸ್ಥಳಕ್ಕೆ ಪರಿಶೀಲನೆ ಮಾಡ್ತೀವಿ, ಇದನ್ನ ರೆಡಿ ಮಾಡೋ ರೀತಿಯಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಆಗ್ಲಿ, ಅದು ಮಾಡಲಿ ಅನ್ನೋ ಉದ್ದೇಶ ನಮ್ದು. ಆದ್ರೆ ಇಲ್ಲಿನ ಸ್ಥಳೀಯ ಪಿಡಿಒಗಳು ಪಂಚಾಯತಿ ಪಿಡಿಒಗಳು ಏನ್ ಮಾಡ್ತಾ ಇರ್ತಾರೆ, ಇಲ್ಲಿನ ಈ ಭಾಗದಲ್ಲಿ ಸರ್ಕಾರಿ ಜಾಗಗಳು ಒಂದು ಇಷ್ಟು ಅಂತ ಇರುತ್ತೆ, ಅದನ್ನ ಯಾರೋ ಒಬ್ಬ ಡೆವಲಪರ್ಗಳಿಗೆ ಕೊಟ್ಟು ಅಭಿವೃದ್ಧಿ ಮಾಡಿ ಅಲ್ಲಿಂದ ಕಮಿಷನ್ ಬದಲು. ನಮಸ್ಕಾರ ವೀಕ್ಷಕರೇ, ಹಲೋ ಪಿಡಿಒರೆ ನಮಸ್ಕಾರ. ಸಜ್ಜಾಪುರ ಪಿಡಿಒರು, ಈ ಕಸ ಈ ಮಟ್ಟಕ್ಕೆ ಹಾಕಿದ್ದಾರೆ ಕೆರೆಯಲ್ಲಿ, ಈಗ ನಾನು ಅಲ್ಲೇ ಬಂದಿದ್ದೀನಿ. ಅಲ್ಲ, ನಾವೀಗ ಕೆರೆಯಲ್ಲಿ ಜಮೀನ್ ತಗೊಂಡಿರೋದು ಆ ಕಡೆ ಇದೆ. ಈಗ ಕೆರೆ ಒಳಗಡೆ ಕಸ ಹಾಕಿರೋದು ಮತ್ತು ಸತ್ತೋಗಿರೋ ನಾಯಿಗಳನ್ನೆಲ್ಲ ತಂದು ಕೆರೆಯಲ್ಲಿ ಹಾಕಿರೋದು, ಆಮೇಲೆ ಕೆರೆಯಲ್ಲಿ ಬೆಂಕಿ ಇಡೋದು. ಯಾಕೆ ನೀವು ಪೊಲ್ಯೂಷನ್ ಬೋರ್ಡ್ ಪತ್ರ ಬರ್ದಿಲ್ಲ ಕೆರೆಗೆ? ಇಷ್ಟು ದಿನ ಕೆರೆಗಳಿಗೆ ಹಾಕ್ತಾ ಇದ್ರು, ನೀವ್ ಯಾಕೆ ನೀವು ಕೇಳ್ತಾ ಇಲ್ಲ? ಒಂದ್ ನಿಮಿಷ ಬಿಡುವರೆ, ಈಗ ಈ ದಿನ ಹಾಕಿರೋ ಕಸ ಸಮೇತ ಇಲ್ಲಿ ವಿಡಿಯೋ ಆಗಿದೆ. ಆಗ ಈ ದಿನ ಆಗಿರೋ ಕಸ, ಈ ದಿನ ಹಾಕಿರೋ ಕಸ, ಅರ್ಥ ಆಯ್ತಾ? ಆ ನಂತರ ಈ ಹಾಸ್ಪಿಟಲ್ ವೇಸ್ಟ್ ಸಮೇತ ಕೆರೆಗೆ ಬರಬಾರ್ದು ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಸ್ಪಿಟಲ್ ವೇಸ್ಟ್ ಕೂಡ ಇದೆ, ಅದಕ್ಕೆ ಏನ್ ಹೇಳ್ತೀರಾ ನೀವು? ಹಾಸ್ಪಿಟಲ್ ವೇಸ್ಟ್ ಏನಿಲ್ವಲ್ಲ, ಗಿಡ ಗಂಟೆ ಇವತ್ತು ಕ್ಲೀನ್ ಮಾಡಿದ್ರಲ್ಲ, ಅದು ಸ್ವಚ್ಛತಾ ಇದು, ಅದು ಗಿಡ ಗಂಟೆಗಳು. ಅಲ್ಲಿ ಏನಾಯ್ತು ನಿಮ್ ಕಥೆ ಅಂತ ಹೇಳಿದ್ ನೀವು ಕಥೆ ಅಂದ್ರೆ, ನಗರ ಸ್ವಚ್ಛತೆ ಮಾಡಿ ಕುಡಿಯೋ ನೀರಿಗೆ ವಿಷ ಕೊಡ್ತೀರಿ, ನಾವು ಕುಡಿಯೋ ನೀರ ಕೆರೆಗೆ ನಾನೇ ತಂದ ಇರಿ ಸರ್. ಸರ್ ಈಗ ಒಂದ್ ನಿಮಿಷ, ನಾವು ನೀವು ಕೇಳ್ದಾಗ ನಾವು ಕೇಳಿಸ್ಕೊಂತೀರಿ ಸರ್. ಈಗ ಕೆರೆಯಲ್ಲಿ ವಿಷ ತಂದಾಕಿ ಅದ್ರಲ್ಲಿ ಬರೋ ನೀರೇ ನಾವು ಎಲ್ಲ ಈಗ ನೀವು ಹಾಕಿರೋದು ಬರೋಲ್ ಕೆರೆಯಲ್ಲ, ಆ ನೀರೇ ನೀವು ಪಂಚಾಯತ್ ಇರಿ ಸಜ್ಜಾಪುರಕ್ಕೆ ಅರ್ಧ ಊರ್ಗೆ ಕೊಡ್ತೀರಾ? ಈಗ ಸುಬ ಈಗ ಪಿಡಿಯೋರೆ, ಈಗ ನೀವು ಜಾಗ ನೋಡಿ ಇಲ್ಲಾಂದ್ರೆ ನಾವು ನಿಮ್ಗೆ ನೋಡೋಕ್ ಕಷ್ಟ ಆಗ್ಬೋದು, ಯಾಕಂದ್ರೆ ನೀವು ಬರೋದಕ್ಕೆ ನಿಮ್ ಕಷ್ಟ ಆಗ್ಬೋದು, ಯಾಕಂದ್ರೆ ನೀವು ಕೇಂದ್ರ ಸ್ಥಾನದಲ್ಲಿ ಯಾರು ಇರೋದಿಲ್ಲ. ಇರ್ಲಿ, ನಿಮ್ ಕಷ್ಟ ಆಗ್ಬೋದು, ಯಾಕಂದ್ರೆ ನಿಮ್ಗೆ ಸಂಬಳ ತಗೊಳಕ್ ಈಸಿ ಆಗುತ್ತೆ, ಕೆಲಸ ಮಾಡೋದ್ ಕಷ್ಟ ಆಗುತ್ತೆ, ಒಪ್ಕೊಂತೀನಿ. ಈಗ ನಾನೊಂದು ಹೇಳೋದೇನಂದ್ರೆ, ನಿಮ್ ಕಷ್ಟ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. KRS ಪಾರ್ಟಿ ಹಾನೇಕಲ್ ಅಂತ ಒಂದ್ ಪೇಜ್ ಇದೆ, ಆ ಪೇಜ್ ಅಲ್ಲಿ ದಯವಿಟ್ಟು ನೀವು ನೋಡಿ, ನೀವು ಬರೋದ್ ಕಷ್ಟ ಆಗ್ಬೋದು. ಹಂಗಾಗಿ ಇಲ್ಲಿ ಎಲ್ಲಿ ಕಸ ಹಾಕಿದರೆ ಆಯ್ತು, ಜಮೀನ್ ಪಕ್ಕದಲ್ಲಿ ತಗೊಂಡಿದ್ರೆ ಆ ಕಸದ ಮೇಲೆ ಮಳೆ ಬಿದ್ರೆ ಎಲ್ಗೋಗುತ್ತೆ ನೀರು ಅನ್ನೋದೊಂದು ಕಾಮನ್ ಸೆನ್ಸ್ ಬೇಕು ಮನುಷ್ಯರಿಗೆ. ಏನಾಗುತ್ತೆ ಅಂದ್ರೆ, ಕಸದ ಮೇಲೆ ನೀರು ಬಿದ್ದೆ ಮಳೆ ಬಿದ್ದ ಮೇಲೆ ಮಳೆ ಎಲ್ಗೋಗುತ್ತೆ, ನೀರು ಮಳೆ ನೀರು ಎಲ್ಗೋಗುತ್ತೆ, ಎಲ್ಗ ಹರಿಬಹುದು ಅನ್ನೋದನ್ನ ಒಂದು ಸಿಂಪಲ್ ಯಾರೋ ಒಂದು ಚಿಕ್ಕ ಮಗು ಹೇಳಿದ್ರು, ಅದು ಇರಿ ಸರ್ ಇರಿ ಸರ್ ಕೆರೆಗೆ ಹೋಗುತ್ತೆ ಅಂತ ಹೇಳ್ತಾರೆ ಸರ್. ಮಹೇಶ್ ಶೆಟ್ಟಿ ಅವರು ಹೇಳಿ ಸರ್. ಮಹೇಶ್ ಶೆಟ್ಟಿ, ಮಹೇಶ್ ಶೆಟ್ಟಿ ಅವರೇ, ಈಗ ನಾನು ಯಾವ್ದೋ ಬೇರೆ ಕೆಲಸದಲ್ಲಿ ಬಂದಿದ್ದೀನಿ, ಬೆಳಿಗ್ಗೆ ನಾನು ಅಲ್ಲಿಗೆ ಬರ್ತೀನಿ. ಅಲ್ಲ ನೀವು ಬನ್ನಿ ಸರ್, ನಾನೀಗ ನಾನು ಕ್ವಶನ್ ಕೇಳ್ತಾ ಇದ್ದೀನಿ ಅಷ್ಟೇ. ಈಗ ಈ ಮಟ್ಟಕ್ಕೆ ಕಸ ಈಗ ಪಕ್ಕದಲ್ಲಿ ತಗೊಂಡಿದ್ದೀರಿ ಅಂತ ನೀವು ಹೇಳಿದ್ರಿ, ನಮ್ಗೆ ತೋರಿಸಿದ ತೋರಿಸಿಲ್ಲ. ಆಯ್ತು, ಪಕ್ಕದಲ್ಲಿ ತಗೊಂಡ್ರು ನೀವು ಒಂದು ಕಾಂಪೌಂಡ್ ಏನೋ ಒಂದು ನಿರ್ಮಿಸ್ಕೊಂಡು ಒಳಗಡೆ ಮಾಡ್ಬೇಕಂತಿದೆ. ಮಳೆ ನೀರನ್ನ ಹರ್ಕೊಂಡು ಕೆರೆಗೆ ಬಿಟ್ಟ ಮೇಲೆ ಆ ಕೆರೆ ನೀರನ್ನ ನೀವು ಈ ಗೊಬ್ಬು ಕಸದೋಗಿರೋದ್ ನೀರನ್ನ ನೀವು ಸಜ್ಜಪುರ ಗ್ರಾಮಸ್ಥರಿಗೆ ನೀರು ಕುಡಿಸ್ತೀರಂದ್ರೆ, ಇನ್ನು ನೀವು ಅಭಿವೃದ್ಧಿ ಅಧಿಕಾರಿ ಅಲ್ಲಿ, ನೀವು ಅಭಿವೃದ್ಧಿ ಅಧಿಕಾರಿ ನೀವು ಅಲ್ವೇ ಅಲ್ಲ ಅಲ್ಲಿಗೆ? ಏನು ಆ ತರ ಈ ತರ ಮಾತಾಡೋದಿಲ್ಲ, ನಾನು ಕರೆಕ್ಟ್ ಆಗಿ ಮಾತಾಡ್ತೀನಿ. ಹೇಳಿ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ನಾವು ಕಸ ವಿಂಗಡಣೆ ಎಂತ ಸರ್ಕಾರದಿಂದ ಅರ್ಧ ಎಕರೆ ಜಮೀನು ಮಂಜೂರಾಗಿದೆ ನಮ್ಗೆ. ಮಂಜೂರಾಗಿರೋ ಜಮೀನ ಮತ್ತ ನಮ್ಮ ಸದಸ್ಯರು ಒಂದಿಬ್ರು ಮೂರು ಜೊತೆನಲ್ಲಿ ಮೂರಿಬ್ರು ನಾಯರುಗಳು ಸರಿ ಅಂತ ಪೊಲ್ಯೂಷನ್ ಬೋರ್ಡಿಂದ ಅದು ಸರ್ಕಾರದಿಂದ ದುಡ್ಡು ಮಂಜೂರಾಗಿತ್ತು, ಒಂದ್ 5 ಲಕ್ಷ ರೂಪಾಯಿ ಅದು ಕಟ್ಟಡ ಕಟ್ಟೋದಕ್ಕೆ. ಅದೇ ನಮ್ಮಲ್ಲೇ ಈಗ ಅಡಗೆ ಮಾಡ್ಕೊಂಡಿರೋದ್ರಿಂದ ಆ ಕಸ ಕೆರೆಗೆ ಹೋಗ್ತಾ ಇದ್ದು ಸುದ್ದಿ ಆಗಿಲ್ಲ. ಸರ್ ಆಯ್ತು ಆಯ್ತು ಸರ್, ನೀವು ಹೇಳಿದ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ಪಿಡಿಯವರೆ. ಈಗ ನೋಡಿ, ಲೈವ್ ಅಲ್ಲಿ ನಿಮ್ಗೆ ಬೇಕಾದ್ರೆ ಅಲ್ಲೇ ಓಪನ್ ಮಾಡಿ ನೋಡಿ. ಈಗ ಇಲ್ಲಿಂದ ಕಸ ನೀರು ಬಂದಿದೆ ಆಚೆಕ್ಕೆ, ಕೆರೆ ಕಟ್ಟ ಮೇಲೆ ಹಾಕಿದ್ದಾರೆ, ಕರೆಕ್ಟ್ ಕೆರೆ ಅಟ್ಯಾಚ್ಡ್ ಹಾಕಿದ್ದಾರೆ. ಆ ನೀರು ಈಗ ನಮ್ಗೆ ಇಲ್ಲಿ ಸ್ಮೆಲ್ ಆಗ್ತದೆ, ಸ್ಮೆಲ್ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ಆ ನೀರು ನೋಡಿ ಸ್ವಾಮಿ, ಈಗ ಕೆರೆಗೆ ಹರ್ಕೊಂಡು ಹೋಗುತ್ತೆ. ಈಗ ಮಳೆ ಬಿದ್ರೆ ಇಲ್ಲಿರೋ ಕಸ ಎಲ್ಲಾನು ಕೆರೆಗೆ ಹೋಗೋದು. ಕೆರೆ ನೀರಿನ ಶುದ್ಧತೆ ಇಲ್ಲ ಅಂದ್ರೆ ಅಲ್ಲಿನ ಸುತ್ತಮುತ್ತ ಜನ ಹೆಂಗ್ ಬದುಕಬೇಕು? ಯಾಕಂದ್ರೆ ನಾನು ಇವಾಗ ನಿಮ್ಗೆ ಹೇಳೋವರೆಗೂ ನಿಮ್ಗೆ ಗೊತ್ತಿಲ್ಲ ಅಂದ್ರೆ, ನೀವು ಎಷ್ಟು ವರ್ಷದಿಂದ ಪಿಡಿಯೋ ಆಗಿದ್ರೆ ನನ್ಗೆ ಗೊತ್ತಿದೆ ಸರ್.
ಸರ್ ಕಸ ಕೊಟ್ಟುಬಿಟ್ಟು ಸರ್ ಕಸ ಕೊಟ್ಟುಬಿಟ್ಟು ನಾನು ಕೈ ತೊಳ್ಕೊಂಡ್ಬಿಟ್ಟೆ ಅಂತ ನೀವು ಹೇಳ್ತಾ ಇದ್ದೀರಾ ನನಗೆ ಅರ್ಥ ಆಗುತ್ತೆ ಕೈ ತೊಳ್ಕೊಳ್ಳೋದಕ್ಕೆ ನಿಮಗೆ ಇಲ್ಲ ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ ಎಲ್ಲಿಗೆ ಹೋಗುತ್ತೆ ನಾನು ಒಂದು ಟ್ರ್ಯಾಕ್ಟರ್ ಗಾಡಿ ಎಲ್ಲಿಗೆ ಹೋಗುತ್ತೆ ನಿಮ್ಗೆ ಆ ಕೈಯಲ್ಲಿ ನಿಮ್ ಕೈಯಲ್ಲಿ ಮಾಡಕ್ ಆಗಲ್ವಾ ಒಂದು ಜಿ ಪೇ ಟ್ಯಾಕ್ ಮಾಡಿ ಇಲ್ವಾ ಒಂದು ಅಧಿಕಾರಿ ವಾಟರ್ ಮ್ಯಾನ್ಗಳಿಗೆ ಏನ್ ಸರ್ ಕೆಲಸ ಎಷ್ಟು ಜನ ಸಜ್ಜಪುರ ಕ್ವಾರ್ಟರ್ ಮ್ಯಾನ್ಗಳಿದ್ದಾರೆ ಸರ್ ಬೆಳಿಗ್ಗೆ ಸ್ವಲ್ಪ ಗೇಟ್ ಹೊಲ್ತಿರ್ತಾರೆ ಸಾಯಂಕಾಲ ಸ್ವಲ್ಪ ಗೇಟ್ ಹೊಲ್ತಿರ್ತಾರೆ ಆದ್ರೆ ಸಂತಲ್ಲಿ ಕಸ ನಡ್ಸ್ಕೊಳಕ್ ಆಗಲ್ಲ ಸರ್ ಅವ್ರ ಕೈಯಲ್ಲಿ ಕೆಲಸ ತಗಸ್ಕೊಳಕ್ ಆಗಲ್ಲ ಸರ್ ನಿಮ್ ಕೈಲೇ ಒಂದ್ ಪ್ರಧಾನ ನೀವು ಪಿಡಿ ಒಂದು ಸರ್ ಒಂದ್ ನಿಮಿಷ ಕೇಳಿ ಸರ್ ಕೇಳಕ್ ಒಂದ್ ಸೌಜನ್ಯ ಕೊಡಿ ಕೇಳ್ಕೊಳ್ಳಿ ಸರ್ ನೀವೊಂದ್ ಏನು ನೀವು ಏನು ನೀವು ಅಧಿಕಾರಿ ಅಲ್ವಾ ನೀವು ಡೆವಲಪ್ಮೆಂಟ್ ಅಧಿಕಾರಿ ಅಲ್ವಾ ಪಿಡಿ ಒಂದ್ ಮೇಲೆ ಪಿಡಿ ಒಂದ್ ಮೇಲೆ ಡೆವಲಪ್ ಅಧಿಕಾರಿ ಅಂದ್ರೆ ಡೆವಲಪ್ಮೆಂಟ್ ಅಧಿಕಾರಿ ಅಂದ್ರೆ ಕಸ ಎಲ್ಲಿಗೆ ಹೋಗಿದೆ ಕಸ ನೀರೆಲ್ಲಿಗೆ ಹೋಗುತ್ತೆ ಕಸ ಬಿಂಕ ನೀವು ಅವಾಗ ಉದಾಹರಣೆ ಉತ್ತರ ಕೊಡ್ತೀರಿ ಕಸ ಹಾಕ್ತೀರಿ ಬಿಂಕ್ ಇಟ್ಬಿಡ್ತೀರಿ ನಾವು ಅಂದ್ರೆ ಎಲ್ಲಿಗೆ ಸರ್ ನಾವು ಹೋಯ್ತು ಸರ್ ಒಂದ್ ನಿಮಿಷ ಪಿಡಿ ಅವರೇ ನೀವು ಇಲ್ಲಿಗೆ ಬನ್ನಿ ಸರ್ ಈಗ ನೀವು ಫೋನ್ ಅಲ್ಲಿ ಹೇಳ್ದಂಗಲ್ಲ ಇಲ್ಲಿಗೆ ಬನ್ನಿ ಎಲ್ಲ ಕಸಕ್ ಬೆಂಕಿ ಇಟ್ಟಿದ್ರ ಇಲ್ವಾ ನೋಡಿ ಹಾಸ್ಪಿಟಲ್ ವೇಸ್ಟ್ ಇದೆಯಾ ಇಲ್ವಾ ನೋಡಿ ನಮ್ಮ ಮಾತು ನಂಬಬೇಡಿ ನಮ್ಮ ವಿಡಿಯೋ ನಂಬಿ ನಮ್ಮ ಮಾತು ನೀವು ನಂಬೇಡಿ ಆಯ್ತು ನಮ್ಮ ವಿಡಿಯೋ ನಂಬಿ ವಿಡಿಯೋದಲ್ಲಿ ನಾವೇನ್ ಸೃಷ್ಟಿ ಮಾಡಕ್ ಆಗಲ್ವಲ್ಲ ಸ್ವಾಮಿ ಸೃಷ್ಟಿ ಮಾಡಕ್ ಆಗುತ್ತ ಬಿಡಿ ಅವ್ರೆ ಆಗಲ್ವಲ್ಲ ದಯವಿಟ್ಟು ಬನ್ನಿ ನಿಮ್ಗೆ ಅದಕ್ಕಿನ ಕೆಲಸ ಏನು ನೀವು ಬಂದ್ರೆ ಹತ್ತು ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಬರ್ತೀರಾ ಒಂದ್ ಸಿಗ್ನೇಚರ್ ಹಾಕ್ತೀರಾ ಮೂರ್ ಗಂಟೆಗೆ ಜುಟ್ಟು ಅದ ಕೆಲಸ ಅಲ್ಲ ಸ್ವಾಮಿ ಇಲ್ಲ ನೀವು ಮಾಡ್ಬೇಕು ಸ್ವಾಮಿ ನೀವು ನೀವು ಇಲ್ಲಿ ಮಾಡಿಲ್ಲ ಬಂದ್ ನೋಡಿ ಅಸಹ್ಯ ಆಗುತ್ತೆ ನೀವೊಂದು ಡೆವಲಪ್ಮೆಂಟ್ ಅಧಿಕಾರಿ ಅನ್ನೋದು ಹೇಳ್ಕೊಳ್ಳೋದಕ್ಕೆ ನಮ್ಗೆ ಅಸಹ್ಯ ಆಗುತ್ತೆ ಎಷ್ಟೋ ಬಾರಿ ಹೇಳಿದೀವಿ ನೋಡಿ ಇಲ್ಲಿ ಲೋಕಲ್ ಅವ್ರು ಹೇಳ್ತಾರೆ ನೋಡಿ ನಾವು ಒಬ್ಬ ಗ್ರಾಮಸ್ಥನಾಗಿ ಇದನ್ನ ಎಷ್ಟೋ ಬಾರಿ ಹೇಳಿದೀವಿ ಹೇಳಿದ್ರೆ ಅವ್ರು ಹೇಳ್ತಾರೆ ಪಂಚಾಯತಿ ಗಾಡಿನ ಫೋಟೋ ತೆಗೆದು ವಾಟ್ಸ್ಆಪ್ ಮಾಡಿ ನಮ್ಗೆ ಅಂತ ಹೇಳ್ತಾರೆ ವಾಟ್ಸ್ಆಪ್ ಮಾಡ್ಬೇಕಂತ ಆದ್ರೆ ವಾಟ್ಸ್ಆಪ್ ನೋಡಲ್ಲ ಫೋನ್ ಲಿಫ್ಟ್ ಮಾಡಲ್ಲ ಏನು ಮಾಡಲ್ಲ ಆದ್ರೆ ವಾಟ್ಸ್ಆಪ್ ಮಾಡ್ಬೇಕಂತ ಇವ್ರಿಗೆ ಒಂದ್ ದಿವಸ ಬಂದು ಸ್ಪಾಟ್ ಬಂದು ನೋಡಿ ಅಂದ್ರೆ ನೋಡಲ್ಲ ಒಂದು ನಿಮ್ಗೆ ಇದು ಕಸ ವಿಲೇವಾರಿಗೆ ಟೆಂಡರ್ ಆಗುತ್ತಲ್ವಾ ಆ ಟೆಂಡರ್ ವ್ಯಕ್ತಿ ಎಲ್ಲಿ ಕಸ ಹಾಕ್ತಾ ಇದಾರೆ ಅಂತ ನೀವು ಪರಿಶೀಲನೆ ಮಾಡದೆ ಅವ್ರು ಟೆಂಡರ್ ಪಾಸ್ ಮಾಡ್ತೀರಾ ಇವರೇ ಕೊಡ್ತಾರೆ ಸರ್ ಎಲ್ಲಿ ಎರಡು ಎಕರೆಯಿಂದ ಮಾಡ್ತಾ ಇದಾರೆ ಇಲ್ಲೇ ಕೆರೆ ಭಾಗದಲ್ಲೇ ಒಂದು ರಸ್ತೆ ಮಾತ್ರ ಅಡ್ಡ ಇದೆ ಅಷ್ಟೇ ಅಲ್ಲ ಈಗ ನೀವು ಕಾಟಾಚಾರಕ್ಕೆ ಆನ್ಸರ್ ಕೊಡಬೇಡಿ ಅವ್ರು ಏನೋ ಹೇಳ್ತಾರೆ ಅವ್ರು ತಗೊಬಂದು ಹೇಳಿದ್ನ ನೀವು ಕೇಳ್ಬಿಟ್ಟು ಆನ್ಸರ್ ಕೊಡಬೇಡಿ ನೀವು ಸ್ಪಾಟ್ ವಿಸಿಟ್ ಮಾಡಿದೀರಾ ಹಲೋ ನೋಡಿ ಸ್ವಾಮಿ ಚಿರಂಜೀವಿಗಳು ಅದನ್ನ ಕುವಾರ ತೆಗಿ ಈ ಮಟ್ಟಕ್ಕೆ ಪಿಡಿಯವ್ರೆ ನೀವೊಂದು ಡೆವಲಪ್ಮೆಂಟ್ ಅಧಿಕಾರಿ ಅಂದ್ಮೇಲೆ ಇಷ್ಟೊಂದು ಭೇದ ಬೇಜವಾಬ್ದಾರಿ ಉತ್ತರ ಕೊಡ್ಬೇಡಿ ಸ್ವಾಮಿ ಸಿರಿಂಜ್ಗಳು ಇಂಜೆಕ್ಷನ್ಗಳು ಸಿರಿಂಜ್ಗಳು ಪ್ರತಿಯೊಂದು ನೋಡ್ಕೊಳ್ರಿ ಅಲ್ಲ ನಾನೀಗ ನೀವು ಹೇಳಿದ ಅದೇ ಈಗ ಇಷ್ಟು ದಿನ ಕಸ ಒಂದಿನ ಹಾಕಿಲ್ಲ ಸ್ವಾಮಿ ಇದು ಕಸ ನೋಡಿ ಒಂದು ದಿನ ಹಾಕಿದ್ರೆ ಪಿಡಿಯವ್ರೆ ಕಸ ನಾನು ಒಪ್ಕೊಂತಾ ಇದ್ದೆ ಇದು ಲೋಡ್ ಗಂಟ್ಲ ಇದೆ ನೋಡಿ ಅಲ್ಲಿಂದ ಇಲ್ಲಿವರೆಗೂ ಲೋಡ್ ಗಂಟ್ಲ ಇದೆ ನೀವು ಕೆರೆ ಪಕ್ಕದಲ್ಲಿ ಜಮೀನ್ ತಗೊಂಡು ಅದರಲ್ಲಿ ಕಸ ಹಾಕ್ತೀನಿ ಅಂದ್ರೆ ಅದಕ್ಕೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ ಅದು ಅದಂಗ್ ಕೊಟ್ಟಿದ್ರೆ ನೀವು ಇದನ್ನ ತಗೊಂಡೋಗ ಯಾವ ಕಾಂಟ್ರಾಕ್ಟ್ ದಾರು ತಗೊಂಡೋಗ ಈಗ ನಾನು ಕಸ ತಗೊಂಡು ನಿಮ್ ಹತ್ರ ಲಿಫ್ಟ್ ಮಾಡ್ತೀನಿ ಸ್ವಾಮಿ ಕಸ ಒಂದ್ ಮಾತು ಹೇಳ್ತೀನಿ ನಿಮ್ ಹತ್ರ ಲಿಫ್ಟ್ ಮಾಡ್ತೀನಿ ಕಸ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ನೋಡಕ್ ನಿಮ್ಗೆ ಆಗಲ್ಲ ಅಂದ್ರೆ ಅದಕ್ಕಿನ ಕೆಲಸ ಏನ್ ಹೇಳಿ ನೀವು ನಿಮ್ ಕೆಲಸ ಏನ್ ಹೇಳಿ ನಿಮ್ ಕೆಲಸ ತಿಳಿಸಿ ನಮ್ಗೆ ನೀವೊಂದು ಡೆವಲಪ್ಮೆಂಟ್ ಅಧಿಕಾರಿ ಹೇಗೆ ನಿಮ್ ಕೆಲಸ ತಿಳಿಸಿ ನಮ್ಗೆ ಈಗ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಈಗ ಇಷ್ಟು ಕಸ ಯಾಕಿದಿರಲ್ಲ ಈ ಕಸನ ಏನ್ ಮಾಡ್ತೀರಾ ನೀವು ಈಗ ತೆಗಿತೀರಾ ನಿಮ್ ಕಸನ ಇಷ್ಟು ಕಸನ ಕ್ಲೀನ್ ಮಾಡಿ ಕೆರೆ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡ್ಕೊಡ್ತೀರಾ ನಮ್ಗೆ ಸ್ವಚ್ಛತೆ ಅದು ಆದ್ರೆ ನೋಡಿ ಆ ಸ್ವಚ್ಛತೆ ಕಾಸಲ್ಲಿ ನಮ್ಮ ಪಂಚಾಯತಿಗಳಲ್ಲಿ ಸಿಂಗಲ್ ರೂಪಾಯಿ ಟಚ್ ಮಾಡಬಾರ್ದು ನಾನೇ ಆಟೇ ಎಲ್ಲ ಕೇಳ್ತೀನಿ ಇಲ್ಲಿರೋ ಸ್ಥಳೀಯ ನಮ್ಮ ಕೆಆರ್ಎಸ್ ಪಕ್ಷದವರು ನೀವು ಎಲ್ಲಿಂದ ಬಿಲ್ ಪಾಸ್ ಮಾಡಿದ್ದೀರಾ ನಾವು ನೋಡ್ತೀರಿ ಯಾಕಂದ್ರೆ ಇದು ನಮ್ಮ ದುಡ್ಡು ನಿಮ್ಮದಲ್ಲ ಸ್ವಾಮಿ ನಮ್ಮ ಟ್ಯಾಕ್ಸ್ ಮನಿ ಸಾರ್ವಜನಿಕರ ಟ್ಯಾಕ್ಸ್ ಮನಿ ಇದು ಎಲ್ಲ ಅಲ್ಲ ಸ್ವಾಮಿ ನೀವು ಕಟ್ಬೋದು ಟ್ಯಾಕ್ಸ್ ನಿಮ್ ಕೈಯಲ್ಲಿ ಕೆಲಸ ಮಾಡಕ್ ಆಗಿಲ್ವಲ್ಲ ನೀವು ನಮ್ಮ ಟ್ಯಾಕ್ಸ್ ಮನೆ ಸಂಬಳ ತಗೊಂಡು ನೀವು ಅದಕ್ಕೆ ಇಪ್ಪಳರ್ ಆಗಿದ್ದೀರಲ್ವ ನೀವು ಸಂಬಳ ತಗೊಂಡು ಕೆಲಸ ಮಾಡಕ್ ಆಗಲ್ಲ ಅಂತ ನೀವು ಕೈ ಕಟ್ಕೊಂಡು ಕೂತಿದ್ದೀರಲ್ಲ ನೀವು ಕೆರೆಯಲ್ಲಿ ಹಾಸ್ಪಿಟಲ್ ವೇಸ್ಟು ಕಸ ವೇಸ್ಟು ಮನೆ ಡಂಪಿಂಗ್ ವೇಸ್ಟು ಎಲ್ಲ ತಂದು ಇಲ್ಲಿ ಕೆರೆಯಲ್ಲಿ ಹಾಕಿದಿರಂದ್ರೆ ಅದ್ರ ಪಕ್ಕದಲ್ಲಿ ಬೋರ್ವೆಲ್ ಇಟ್ಕೊಂಡು ಜನಗಳು ನೀರು ಕೊಡ್ತೀರಂದ್ರೆ ಯಾವ ಮಟ್ಟಕ್ಕಿದೆ ಇದು ಸರ್ಕಾರ ಇದು ನಡೆಸ್ತಾ ಇದೀರಾ ಇಲ್ಲ ನೀವ್ ಏನ್ ನಡೆಸ್ತಾ ಇದೀರಾ ಇಲ್ಲಿ ಪಂಚಾಯತಿಗಳಲ್ಲಿ ಏನ್ ನಿಮ್ ಬೇದಾಬಿಟ್ಟು ನೀವ್ ಏನ್ ಮಾಡಿದ್ದೆ ನಾವು ನೋಡ್ಕೊಂಡು ಇರ್ಬೇಕಾ ಜನಗಳು ಇವಾಗ ಹೇಳ್ದಲ್ಲ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ ಟ್ಯಾಕ್ಸ್ ಕಟ್ಟಿದ್ರೆ ನಿಮ್ಗೆ ಟ್ಯಾಕ್ಸ್ ಕಟ್ಟರಲ್ಲಿ ಗಿಮ್ಲ ಬರುತ್ತೋ ಸ್ವಾಮಿ ಗಿಮ್ಲ ಬಂದಿದ್ದೀನಿ ಎಲ್ಲ ನಾವು ಮಾಡ್ತೀರಾ ಅಲ್ಲ ಮಾಡಿ ನೀವು ನಾನು ಹೇಳ್ತೀನಲ್ಲ ಸಿಂಗಲ್ ರೂಪಾಯಿ ವೇಸ್ಟ್ ಆಗ್ಬಾರ್ದು ಸ್ವಾಮಿ ಇಲ್ಲಿರುವ ಸ್ಥಳೀಯರು ಏನಿಲ್ಲ ನಮ್ ಸಜ್ಜಾಪುರದವರು ನಿಮ್ ಆರ್ಟಿಎಲ್ ಹಾಕಿ ಕೇಳ್ತಾರೆ ನಮ್ಮ ದುಡ್ಡಲ್ಲಿ ರೂಪಾಯಿ ಖರ್ಚು ಮಾಡಿದೆ ಅವ್ರ ಕೈಯಲ್ಲಿ ಯಾರ್ಯಾರು ಇದ್ರಲ್ಲಿ ಮೋಸ ಮಾಡಿ ತಿಂದಿರ್ತಾರೋ ಟೆಂಡರ್ದಾರ್ ಏನ್ ಒಂದ್ ರೂಪಾಯಿ ನಾಲ್ಕು ರೂಪಾಯಿ ಅದ್ರಲ್ಲಿ ನೀವು ಪಾಲುದಾರ ಬಿಡಿ ನಾನು ಬೇಗ ತಗೊಳ್ತೀನಿ
ನೀವು ಸಮೇ ನೀವು ಪಾಲುದಾರರು ಇವೋ ಪಾಲುದಾರರು ಇಲ್ದಿರ ಏನು ನಡೆಯಲ್ಲ ಇದು ಕಥೆಗಳು ನಿಮ್ಮದೆಲ್ಲ ಕೈ ವಾಸಿಸುತ್ತ ನಿಮ್ಮದು ನಾಲ್ಕು ಕಣೆ ಇದ್ರೆ ನಾಲ್ಕು ಕಣೆಲೇ 25 ಪೈಸೆ ನಾನು ಕೊಡೋನ ಲೆಕ್ಕ ನಿಮ್ಮದು ಇಲ್ಲ ನೀವು ಸ್ವಚ್ಛವಾಗಿ ಕೆಲಸ ಮಾಡ್ತಿದ್ರೆ ಅವರ ಕೈಯಲ್ಲಿ ಮಾಡಿಸ್ತಾ ಇದ್ರಿ ನೀವು ಯಾಕಂದ್ರೆ ನಿಮಗೆ ಜಾಬ್ಗೆ ಬರುತ್ತೆ ಸಮೇ ಬಿಸಿ ಬಿಸಿಯಾಗಿ ಜಾಬ್ ತುಂಬುತ್ತೆ ನಮ್ಮ ಅಧ್ಯಕ್ಷ ಹೇಳ್ತಾರೆ ಅರ್ಥ ಆಯ್ತಾ ನಮ್ಮ ಅಧ್ಯಕ್ಷ ಒಂದು ಮಾತು ಹೇಳ್ತಾರೆ ನೀವು ಸಂಬಳ ತಗೊಳೋದಕ್ಕೆ ಮಾತ್ರ ಧೀರರಾಗಿರ್ತೀರಿ ಸ್ವಾಮಿ ಕೆಲಸ ಮಾಡೋದಕ್ಕೆ ಧೀರ ಇರಲ್ಲ ನೀವು ಅರ್ಥ ಆಯ್ತಾ ಸಂಬಳ ಇರಿ ಸ್ವಾಮಿ ಸಂಬಳ ನಮ್ಮ ಅಕ್ಕೋ ಗಿಮ್ಲ ನಮ್ಮ ತಾಕತ್ತು ಕೆಲಸ ನನ್ನ ಮರ್ಜಿ ನಾನು ಮಾಡ್ದೆ ಮಾಡ್ದೆ ಇಲ್ಲಂದ್ರೆ ಇಲ್ಲ ನೀ ಕೇಳಲೇನಾಗುತ್ತೆ ಮಾಡ್ಕೊ ಹೋಗು ಅನ್ನ ಮಟ್ಟಕ್ಕೆ ಅಧಿಕಾರಿಗಳು ಬಂದಿದ್ದೀರ ತಾವೆಲ್ಲ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಿಮಗಾಗಿ ಇವಾಗಾಗಿ ಇವೋ ಏನು ದೊಡ್ಡವರೆಲ್ಲ ಇವೋ ಅವರು ನಮ್ಮ ತೆರಿಗೆ ಅಂತಾನೆ ಬರೋದು ಅವ್ರಿಗೆ ಹೇಳಿ ಇವರಿಗೂ ನಾನು ಫೋನ್ ಮಾಡ್ತೀನಿ ಈ ಜಾಗ ಬಂದು ವಿಸಿಟ್ ಮಾಡಿ ಕಸ ಕ್ಲಿಯರ್ ಮಾಡಬೇಕು ನಮ್ಮ ದುಡ್ಡಲ್ಲಿ 1 ರೂಪಾಯಿ ಖರ್ಚು ಹಾಕ ಎತ್ತಬೇಕು ಅಷ್ಟೇ ಸ್ವಾಮಿ ನಾವು ಕೇಳ್ತಾ ಇದ್ದೀರಿ ಈಗ ಪಿಡಿಒ ಸರ್ ನಿಮ್ಮ ಹತ್ರ ನಾವು ಕೇಳಬೇಕಾಗಿರೋದ್ರಿಂದ ಈ ಕಸ ಟೆಂಡರ್ ತಗೊಳ್ಳುವಾಗ ಇಷ್ಟು ಕಿಲೋಮೀಟರ್ ಒಳಗಡೆ ಡಂಪ್ ಮಾಡಬೇಕು ಅದಕ್ಕೆ ಇಷ್ಟು ಅಮೌಂಟ್ ಪಾವತಿಸ್ತೀವಿ ಆಮೇಲೆ ಅದನ್ನ ಯಾವ್ಯಾವ ಏರಿಯಾಗಳಲ್ಲಿ ಇರ್ತೀವಿ ಅದಕ್ಕೆ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಇರುತ್ತೆ ಅದಕ್ಕಂತಾನೆ ಒಂದು ನಮೂನೆ ಸೃಷ್ಟಿ ಮಾಡಿರ್ತೀರಾ ಅದನ್ನ ದಯವಿಟ್ಟು ನಮ್ಮ ವಾಟ್ಸ್ಆಪ್ಗೆ ಕಳ್ಸೋಕ್ಕಾಗುತ್ತಾ ಓಕೆ ಅಲ್ಲ ನಂಗೆ ಈಗ ವಾಟ್ಸ್ಆಪ್ಗೆ ಅದನ್ನ ನಮೂನೆನ ಕಳ್ಸೋಕ್ಕಾಗುತ್ತಾ ಅದೇ ಅಗ್ರಿಮೆಂಟ್ ಅಂದ್ರೆ ಅದ್ ಹೆಂಗೆ ಸರ್ ಅದು ಟೆಂಡರ್ ಅಂದ್ಮೇಲೆ ಅದಕ್ಕೆ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ ಅಲ್ಲಿ ಕಸನೆ ಇಲ್ಲಂದ್ರೆ ಅಲ್ಲಿ ಹಾಕ್ಬಾರ್ದು ಅದನ್ನ ಎತ್ಕೊಂಡೋಗಿ ಡಂಪ್ ಮಾಡುವಂತ ಏರಿಯಾಗಳಿರ್ತವೆ ಅದನ್ನೆಲ್ಲ ಕೊಟ್ಟಿರ್ತೀರಲ್ವಾ ನೀವು ಈಗ ನಮ್ಗೆ ಅದನ್ನ ವಾಟ್ಸ್ಆಪ್ ಮಾಡ್ತೀರಾ ಇಲ್ಲಾಂದ್ರೆ ನಾವು ತಗೊಳ್ಳೋ ರೀತಿಯಲ್ಲಿ ತಗೊಳ್ಬೋದಾ ನಾಳೆ ಕಳಿಸ್ತೀರಾ ಎಷ್ಟು ಗಂಟೆ ಕಳಿಸ್ತೀರಾ ಸ್ವಾಮಿ ನೀವು ಪಿಡಿಯವ್ರೆ ನನ್ನ ವಾಟ್ಸ್ಆಪ್ ಕಳಿಸ್ಕೊಡಿ ಇದನ್ನ ನೆಗ್ಲೆಕ್ಟ್ ಮಾಡಿದಷ್ಟು ದೊಡ್ಡದಾಗುತ್ತೆ ಈ ಕೂಡಲೇ ಕೆರೆ ಕ್ಲೀನ್ ಆಗ್ಬೇಕು ಅದೇನ್ ಮಾಡ್ತೀರ ಸ್ವಚ್ಛ ಭಾರತನ ಆಮೇಲೆ ನಿಮ್ಮ ಪಂಚಾಯತಿ ಭಾರತ ಮಾಡ್ಕೊಬೇಕಾಗುತ್ತೆ ಯಾಕಂದ್ರೆ ನೀವು ಒಂದು ಡೆವಲಪ್ಮೆಂಟ್ ಅಧಿಕಾರಿ ಆಗಿರಲ್ಲ ನೀವು ಗಲೀಜ್ ಅಧಿಕಾರಿ ಆಗ್ತೀರಾ ಆ ಮಟ್ಟಕ್ಕೆ ಹೋಗ್ತೀರಾ ದಯವಿಟ್ಟು ಪ್ಲೀಸ್ ನೀವು ರಿಕ್ವೆಸ್ಟ್ ಮಾಡ್ಕೊಂತ ಇದ್ರಿ ಈ ಕೂಡಲೇ ಕೆರೆನ ವೀಕ್ಷಣೆ ಮಾಡಿ ಯಾರು ತಪ್ಪಿಸಿದ್ರು ಅವ್ರ ಮೇಲೆ FIR ಮಾಡಿಸಿ ಏನಿದೆ ಕಾನೂನು ಕ್ರಮ ಜರುಗಿಸಿ ಅಂತ ಹೇಳ್ತಾ ನಾ ಮಾತು ಮುಗಿಸ್ತಾ ಇದ್ರೆ ಇದೇ ಮಾತು ಈ ಹೋಗಿ ಹೇಳಿ ಇಬ್ರು ನಾನು ಇವರಿಗೂ ಫೋನ್ ಮಾಡಿ ಹೇಳ್ತೀನಿ ನೀವು ಬಂದು ಇಲ್ಲಿ ವಿಸಿಟ್ ಮಾಡಿ ಈ ಕೆರೆ ಶುದ್ಧವಾಗಬೇಕು ಟೆಂಡರ್ ಅವ್ರು ಕೊಟ್ಟಿದೀವಿ ಅಂತ ಟೆಂಡರ್ ಅವರು ತಗೊಂಬಂದು ತಿರ್ಗಾ JCB ಅಲ್ಲಿ ಕೆರೆಗೆ ಕೊಳ್ತಾರೆ ನೋಡೋಣ ಅದಕ್ಕೆ ಹಂಗಾಗಿ ನಾಳೆ ನಾವು ಇದನ್ನ ನೋಡ್ತೀರಿ ಒಂದು ವಾರ ನೀವು ಏನು ಮಾಡಿಲ್ಲ ಅಂದ್ರೆ ಆಮೇಲೆ ನಾವೇನ್ ಮಾಡ್ಬೇಕು ನಮ್ಮ ಕೈಯಲ್ಲಿ ಆಗಿದ್ ನಾವು ಮಾಡ್ತೀರಿ ಇಷ್ಟು ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀರಿ ಇಲ್ಲಿಗೆ ನೀವು ಇಲ್ಲಿ ಬೇಜವಾಬ್ದಾರಿ ತೋರಿಸ್ಬೇಡಿ ಪಿಡಿ ಅವರೇ ಸಜ್ಜಾಪುರ ಪಿಡಿ ಅವರೇ ಬೇಜವಾಬ್ದಾರಿ ತೋರಿಸದೆ ಕೆಲಸ ಮಾಡಿ ಅಂತ ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀರಿ ನಮಸ್ಕಾರ ನಮಸ್ಕಾರ ಇಷ್ಟು ಹೇಳ್ತಾ ನೋಡಿ ವೀಕ್ಷಕರೇ ಈ ಕಸ ನೋಡಿ ಈ ಮಟ್ಟಕ್ಕೆ ಹಾಕಿದ್ದಾರೆ ಆ ಕಡೆ ಸೋರಿಸಿದ್ರೆ ಈ ಕಡೆ ನೋಡಿ ಈ ಮಟ್ಟಕ್ಕೆ ಕೆರೆ ಒಳಗಡೆ ಇದೆಲ್ಲ ಫುಲ್ ಕೆರೆ ಈ ಕೆರೆ ಒಳಗಡೆ ಮಳೆ ಬರ್ತಾರೆ ಕೆರೆ ಅರ್ಧ ಭಾಗ ಕೆರೆನ ಸುಮಾರು ಇಲ್ಲಾಂದ್ರೆ 3-4 ವರ್ಷಗಳಿಂದ ತುಂಬಿರ್ತಕ್ಕಂತ ವಸಂತ ಅವರೇ ವಸಂತ ಸುಮಾರು 3-4 ವರ್ಷಗಳಿಂದ ತುಂಬಿ ಕೆರೆನ ಮುಚ್ಕೊಂಡು ಹೋಗಿರ್ತಕ್ಕಂತ ಕಸ ಇದು ಈ ಕಡೆ ಬಂದು ಇತ್ತೀಚೆಗೆ ಒಂದು ಒಂದು ತಿಂಗಳಿಂದ ಹಾಕಿರ್ತಕ್ಕಂತ ಕಸ ಇದು ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ವೀಕ್ಷಕರು ವೀಕ್ಷಿಸಿ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಇದನ್ನ ಪ್ರಶ್ನೆ ಮಾಡಿಬಿಟ್ಟು PDOಗಳಾಗಿರ್ಬೋದು ಸೆಕ್ರೆಟರಿಗಳಾಗಿರ್ಬೋದು ಮತ್ತೆ ಇಒಗಳಾಗಿರ್ಬೋದು ಇಂಥವ್ರ ಗಮನಕ್ಕೆ ತಗೊಂಡು ಹೋಗ್ಬೇಕು ನೀವು ಇಲ್ಲಾಂದ್ರೆ ನಮ್ಮ ನಮ್ಮ ಏರಿಯಾಗಳಲ್ಲಿ ನಮ್ಮ ಕಸನ ತಗೊಂಡ್ಬಂದು ಮತ್ತೆ ನೀರನ್ನ ಕಲುಷಿತ ಮಾಡಿ ನಮಗೆ ಕುಡಿಸ್ತಾರೆ ನಮ್ಮ ಆರೋಗ್ಯನ ಹಾಳು ಮಾಡ್ತಾರೆ ಹಾಸ್ಪಿಟಲ್ ಮತ್ತೆ ಕನೆಕ್ಟ್ ಆಯ್ತು ಆಯ್ತು ವೀಕ್ಷಕರು ಇಷ್ಟು ಹೇಳ್ತಾ ನೋಡಿ ಅಂದಿ ವೇಸ್ಟ್ ಎಲ್ಲ ತಂದು ಹಾಕಿದಾರ ಆಯ್ತು ಇಲ್ಲಿ ಮುಗಿಸೋಣ ಈಗ ಹೇಳಿದಿರಿ ಪಿಡಿಯೋ ಎಷ್ಟು ಮಾತ್ರ ಕೆಲಸ ಮಾಡ್ತಾರ ನೋಡೋಣ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀರಿ ಎಲ್ಲರು ನಮ್ಮ KRS ತಂಡ ಎಲ್ಲ ಬಂದಿದ್ದೀರಿ ಅಣೆಕಲ್ ಭಾಗದವರು ದಯವಿಟ್ಟು ಒಳ್ಳೆ ಕೆಲಸ ಮಾಡೋಣ ಒಳ್ಳೆ ಕೆಲಸ ಮಾಡ್ತಾನೆ ಹೋಗೋಣ ಅಂತ ಹೇಳ್ತಾ ಎರಡು ಮಾತು ನಮಸ್ಕಾರ ಮುಗಿಸ್ತಾ ಇದ್ದೀರಿ ವೀಕ್ಷಕರು.